ಆಶೀರ್ವಾದ ಮಾಡಿ. ದೇವರು ನಿಮಗೆ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ. ವಿನಯ್, ವಿಶಾಲ್, ನಮಸ್ಕಾರ ಮಾಡೋದು ನಂದಲ್ಲ ಕಣ, ಈ ಗರ್ಭಗುಡಿಯಲ್ಲಿರೋ ದೇವ್ರಿಗೆ. ಅಣ್ಣ, ನಮ್ಮ ಪಾಲಿನ ದೇವರು ನೀವಾಗಿರುವಾಗ ಈ ಕಲ್ಲು ದೇವರಿಗೆ ಏಕಣ್ಣ ಪೂಜೆ ಮಾಡಬೇಕು. ನಮಗೆ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಸಮಾಜದಲ್ಲಿ ಗೌರವ ಸಿಗುವಂತೆ ಮಾಡಿರುವ ನೀವಣ್ಣ ನಮ್ಮ ಪಾಲಿನ ದೇವರು. ಹೌದಣ್ಣ, ನೀವು ಹೊತ್ತಿಗೆ ಬಹಳ ಕಷ್ಟಪಟ್ಟು ನಮ್ಮನ್ನು ಯಾವುದೇ ಕೊರತೆ ಇಲ್ಲದಾಗೆ ಸಾಕಿದ್ದೀರಿ. ಈ ನಮ್ಮ ಅತ್ತಿಗೆ, ನಮ್ಮ ಪಾಲಿಗೆ ಅತ್ತಿಗೆ ಅಲ್ಲ, ನಮ್ಮ ತಾಯಿ ಸ್ವರ್ಗಸ್ಥಳಾಗಿರುವಂಥ ತಾಯಿ ಪ್ರತಿರೂಪವನ್ನೇ ಈ ನಮ್ಮ ಅತ್ತಿಗೆ ಕಂಡಿದ್ದೀವಿ. ಈ ನಮ್ಮ ಅತ್ತಿಗೆ ಮಮತೆ 100 ಕಾಲ ಸುಖವಾಗಿರಲಿ. ವಿನಯ್, ವಿಶಾಲ್, ಈ ಅತ್ತಿಗೆನ ತಾಯಿ ಅಂತ ಕರೆದು ತಾಯಿ ಮಮತೆನ ಜಾಸ್ತಿ ಮಾಡಿದ್ದೀರಾ. ಅಪ್ಪ ಅಮ್ಮನಿಗೆ ಕೊಡಬೇಕಾದ ಆಶಾ ಮನೋಭಾವನೆನ, ಪೂಜೆ ಮನೋಭಾವನೆನ ಈ ಅಣ್ಣ ಅತ್ತಿಗೆ ಕೊಡ್ತಾ ಇದ್ದೀರಾ. ಈ ನಿಮ್ಮ ಪ್ರೀತಿ ವಾತ್ಸಲ್ಯನ ಚಿರಕಾಲದವರೆಗೂ ಚಿರಋಣಿಯಾಗಿರ್ತೀವಪ್ಪ. ಸರಳ, ಇವರು ನಾವು ಸಾಕಿ ಬೆಳೆಸಿದ ಮಕ್ಕಳ ಕಣೆ. ಈ ತಮ್ಮಂದಿರಿಗಾಗಿ ಈ ಸಮಾಜದಲ್ಲಿ ಘನತೆ, ಗೌರವ, ಪ್ರತಿಷ್ಠೆ ಸಿಗುವಾಗ ಮಾಡಿ ಇವರಿಬ್ಬರ ಶ್ರೇಯಸ್ಸಿಗಾಗಿ ನನ್ನ ತನುಮನವನ್ನು ಅರ್ಪಿಸಿ, ಅನಂತರ ಈ ಊರಿನ ಜನ ನಮ್ಮ ಬಾಂಧವ್ಯವನ್ನು ನೋಡಿ ಇದ್ದರೆ ಧರ್ಮವನ್ನು ತಮ್ಮದೇ ತರಬೇಕು ಅಂತ ಮಾತಾಡ್ಕೋಬೇಕು. ಗೊತ್ತಾಯ್ತಾ ರೀ? ಈ ನಿಮ್ಮ ಅಣ್ಣ ತಮ್ಮಂದ್ರ ಬಾಂಧವ್ಯ ಯಾವಾಗಲೂ ಸಿಹಿ ಆಗಿರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಅಷ್ಟೇ ಅಲ್ಲ, ಈ ನಮ್ಮ ಸಂಸಾರದ ರಥ ಜೀವನದುದ್ದಕ್ಕೂ ಆಶಾದಾಯಕವಾಗಿರಲಿ. ಏನ್ರಿ, ನೀವು ಯಾವುದೇ ಒಳ್ಳೆ ಕೆಲಸ ಮಾಡಿ ನಾನು ಯಾವಾಗಲೂ ನಿಮ್ಮ ಹಿಂದೆನೇ ಸಾರಥಿಯಾಗಿರ್ತೀನಿ. ಶ್ರೀರಾಮಚಂದ್ರನಂತ ಅಣ್ಣ, ಸೀತಾ ಮಾತೆಯಂತ ಅತ್ತಿಗೆ ನಮ್ಮ ಪಾಲಿಗೆ ಸಿಕ್ಕಿರುವಾಗ ನಾವೇ ಭಾಗ್ಯವಂತರು. ಇಂಥ ಭಾಗ್ಯ ಎಲ್ರಿಗೂ ಸಿಗಲ್ಲ.
ಅಣ್ಣ ಅದಕ್ಕೆ ಹೀಗೆ ಮಾತಾಡ್ತಾ ಇದ್ರೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ. ನಾವಿನ್ ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಮಮತೆ ಎಂಬುದೇ ನಮಗೆ ರಕ್ಷೆಯು, ಕಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನನ್ನೇ ತಮ್ಮನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಬಾಳರಥವ ಸಾಗಿಸಲು ಜೊತೆಗೆ ದುಡಿವೆನು, ಜೊತೆಗೆ ದುಡಿವೆನು. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಅಣ್ಣ ಅದಕ್ಕೆ ಹೀಗೆ ಮಾತಾಡ್ತಾ ಇದ್ರೆ ಒತ್ಕೊಳಿಯೋದೇ ಗೊತ್ತಾಗೋದಿಲ್ಲ. ಟೈಮ್ ಆಗ್ತಿದೆ, ನಾವಿನ್ ಕಾಲೇಜ್ಗೆ ಹೋಗಿ ಬರ್ತೀವಣ್ಣ. ಸರಿ ಕಣಪ್ಪ, ಸರಿಯಪ್ಪ, ಸರಿ ಅಣ್ಣ. ಹುಷಾರಾಗಿ ಹೋಗಿದ್ ಬನ್ನಿ. ಹಾ, ಬಾಕ್ಸ್ ಅಲ್ಲಿ ಹೋಳಿಗೆ ಕಟ್ಟಿದ್ದೀನಿ, ತಿನ್ನೋದನ್ನ ಮಾತ್ರ ಮರಿಬೇಡಿ. ಸರಿ ಸರಿ ಅದಕ್ಕೆ ಟಾಟಾ ಅಣ್ಣ. ಬಾಯ್ ಅಣ್ಣ. ಬಾಯ್ ಅಣ್ಣ. ವಿನಯ್, ವಿಶಾಲ್, ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಬಂದ್ರು. ಸರಿ ಅಣ್ಣ, ಬರ್ತೀವಿ ನಾವಿನ್ನು. ಸರಳ, ಇವರು ನಾನ್ ಸಾಕಿ ಬೆಳೆಸಿದ ಮಕ್ಕಳು ಕಣೆ. ನೋಡಿ ಸರಳ, ಈ ನಮ್ಮ ತಮ್ಮಂದಿರ ಗುಣವನ್ನು, ಅವ್ರು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಅವರಲ್ಲಿರೋ ವಿನಯ, ಬುದ್ಧಿವಂತಿಕೆ, ವಾಕ್ಚಾತುರ್ಯವನ್ನು ಇವರು ಜೀವನದಲ್ಲಿ ಒಳ್ಳೆ ಸಾಧನೆ ಮಾಡೇ ಮಾಡ್ತಾರೆ. ರೀ, ಅವ್ರು ನಿಮ್ಮ ತಮ್ಮಂದಿರು ಅಷ್ಟೇ ಅಲ್ಲ, ನಾನು ಬೆಳೆಸಿರೋ ನನ್ನ ಮಮತೆಯ ಮಡಿಲಲ್ಲಿ ಬೆಳೆದಿರೋ ಮಕ್ಕಳು ಅವರು. ನೋಡ್ತಾರೆ, ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೆದು ಮುಂದೆ ನಮ್ಮ ಹೆಸರಿಗೆ ಒಳ್ಳೆ ಸ್ಥಾನಮಾನ ತೆಗೆದುಕೊಂಡ್ಬಿಡ್ತಾರೆ. ಸರಳ, ನಿನ್ನೆ ಒಳ್ಳೆ ತರ ನೋಡಿ ನನಗೆ ತುಂಬಾ ಸಂತೋಷ ಆಗ್ತಿದೆ ಕಣೆ. ನಾನು ನಿನ್ನ ಮಡಿದಿಯಾಗಿ ಕುಡಿಯೋದಕ್ಕೆ 100 ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ. ಮೋಸ, ವಂಚನೆ, ದ್ರೋಹ, ಕೋಪನೂ ಸ್ವಲ್ಪನೂ ಇಲ್ವಲ್ಲೇ. ಎಲ್ಲಿ ನಿನಗೆ ಮಕ್ಕಳಾದ್ರೆ ನನ್ನ ತಮ್ಮಂದಿರು ಅನಾಥರಾಗ್ತಾರೆ ಅಂತ ನಿನ್ನ ತಾಯ್ತನವನ್ನು ಕಳ್ಕೊಂಡು
ಬಂಜತನವನ್ನು ಒಪ್ಪಿ ಈ ನನ್ನ ತಮ್ಮಂದಿರನ್ನು ನಿನ್ನ ಮಕ್ಕಳು ಅಂತ ಭಾವಿಸಿದೆಯಲ್ಲ, ಆಹಾ, ಈ ಇಂಥ ಕಾಲದಲ್ಲೂ ನಿನ್ನಂತ ತಾಯಂದಿರಿದಾರಲ್ಲ, ಅದೇ ನನಗೆ ತುಂಬಾ ಸಂತೋಷ ಆಗ್ತಿದೆ ಕಣೆ. ರೀ, ಯಾಕ್ರಿ ಇಷ್ಟೊಂದು ನೊಂದ್ಕೊಂಡು ಮಾತಾಡ್ತಿದ್ದೀರಾ? ಅಲ್ಲ ರೀ, ನನಗೆ ಈ ಮನೆಯಲ್ಲಿ ಏನು ಕಡಿಮೆ ಮಾಡಿದ್ದೀರಾ? ದಿಕ್ಕು ದಸೆ ಇಲ್ಲದೆ ನಿರ್ಜೀವ ಗೊಂಬೆ ಆಗಿದ್ದ ನನ್ನನ್ನು ಈ ಮನೆ ಕರ್ಕೊಂಬಂದು ಮದುವೆ ಆಗಿ ನನಗೆ ಬಾಳು ಕೊಟ್ಟಿದ್ದೀರಾ. ಈ ಮನೇಲಿದ್ದಾಗ ನಾನು ಅನಾಥೆ ಅಂತ ಯಾವತ್ತೂ ನನಗಣಿಸಿಲ್ಲ. ಅಷ್ಟೊಂದು ಚೆನ್ನಾಗಿ ನೀವಾಗಲಿ ನನ್ನ ಮೈದುನರಾಗಲಿ ನೋಡ್ಕೊಂಡಿದ್ದೀರಾ ಏನ್ರಿ? ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಒಬ್ಬ ಗೃಹಿಣಿಯಾಗಿ ಬಾಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನನಗಿನ್ನೇನು ಬೇಕ್ರಿ? ಇಷ್ಟು ಸಾಕಲ್ವ ನನ್ನ ಬದುಕಕ್ಕೆ? ಸರಳ, ಕಷ್ಟದಲ್ಲಿದ್ದವರಿಗೆ ಮನುಷ್ಯ ಸಹಾಯ ಮಾಡಬೇಕು, ಅವಾಗಲೇ ಅವರ ಜನ್ಮ ಸಾರ್ಥಕ ಆಗೋದು ಕಡೆ. ಆದ್ರೆ ನೀನು ಸರಳ, ನಾನು ಮಾಡೋ ಸಹಾಯಕ್ಕೆ ನಮ್ಮ ಮನೆಯ ಭಾಗ್ಯಲಕ್ಷ್ಮಿಯಾಗಿ ನನ್ನ ಹೃದಯದಲ್ಲಿ ಬಂದಿಯಾಗಿದೀಯಾ. ಈ ನಮ್ಮ ಸಂಬಂಧ ಜನ್ಮ ಜನ್ಮದ ಅನುಬಂಧ ಆಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣೆ. ಅದಕ್ಕೆ ಅನುಮಾನನೇ ಬೇಡ. ನಮ್ಮ ಈ ಸಂಬಂಧ ಯಾವಾಗಲೂ ಚೆನ್ನಾಗೇ ಇರುತ್ತೆ ರೀ. ಅದಕ್ಕೆ ಅನುಮಾನ ಪಡ್ಬೇಕಾ? ನೋಡಿ, ಮಾತು ಸಾಕು, ಬನ್ನಿ ಊಟ ಮಾಡೋರಂತೆ. ಸರಳ, ಹಾ, ಊಟಕ್ಕೆ ಮುಂಚೆಗೆ ಸಿಹಿ ಕೊಡ್ತೀಯಲ್ಲ? ಅಯ್ಯೋ, ಸಿಹಿನಾ? ಒಂದು ತಟ್ಟೆ ತುಂಬ ಹೋಳಿಗೆ ಹಾಕೊಡ್ತೀನಿ, ಚೆನ್ನಾಗಿ ತಿನ್ನೋಂತ್ರೆ. ಏ ಸರಳ, ಹಾ. ಆ ಸಿಹಿ ಅಲ್ಲ ಕಣೆ. ಮತ್ತೆ ಅದೇ ಕಣೆ, ಮುತ್ತು. ಹೋಗಿಯಪ್ಪ, ನಿಮ್ಗೆ ನಾಚಿಕೆ ಅನ್ನೋದೇ ಇಲ್ಲ.